ಹಾಯ್ ಫ್ಯಾಮಿಲಿ, ವೆಲ್ಕಮ್ ಬ್ಯಾಕ್ ಟು ಮೇಘಾಸ್ ಕಿಚನ್ ಟಿಪ್ಸ್. ಫ್ಯಾಮಿಲಿ, ನಿಮ್ಮ ಗಂಡನ ಗೊರಕೆ ನಿಮಗೆ ತಡ್ಕೊಳಕ್ಕಾಗ್ತಿಲ್ವಾ? ಅಥವಾ ನಿಮ್ಮ ಹೆಂಡತಿ ಗೊರಕೆಯಿಂದ ರಾತ್ರಿ ಎಲ್ಲ ನಿದ್ದೆ ಬರ್ತಿಲ್ವಾ? ಅದಕ್ಕೆ ಎಲ್ಲದಕ್ಕೂ ಒಂದೇ ಒಂದು ಸೊಲ್ಯೂಷನ್ ಇದೆ ಫ್ಯಾಮಿಲಿ. ಇವತ್ತಿನ ವಿಡಿಯೋಲಿ ನಾವು ಗೊರಕೆಗೆ ಮನೆಮದ್ದನ್ನ ನೋಡೋಣ. ಮನೆಮದ್ದೇನೋ ಸರಿ, ಬಟ್ ಇದ್ರ ಜೊತೆ ನಾವು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜಸ್ ಕೂಡ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ನೀವು ಡೈಲಿ ವಾಕಿಂಗ್, ರನ್ನಿಂಗ್ ಜೊತೆ ಈ ಮನೆಮದ್ದನ್ನ ಫಾಲೋ ಮಾಡೋದ್ರಿಂದ ನೀವು ಗೊರಕೆನ ತಡ್ಕೊಳ್ಬೋದು. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಫ್ಯಾಮಿಲಿ, ಇದು ಒಂದಿನ ಕುಡ್ದಿದ ತಕ್ಷಣ ಗೊರಕೆ ಹೋಗುತ್ತೆ ಅಂತ ಹೇಳಲ್ಲ. ಮನೆ ಮದ್ದು ಅಂದರೆ ಅದು ಡೈಲಿ ಪ್ರಾಸೆಸ್. ನೀವು ಡೈಲಿ ಇದನ್ನು ಮಾಡ್ಕೊಂಡು ಕುಡಿದ್ರೆ ಗ್ಯಾರಂಟಿ ನಿಮಗೆ ಗೊರಕೆ ಅನ್ನೋದು ಹೊಟ್ಟೋಗ್ಬಿಡುತ್ತೆ ಕಂಪ್ಲೀಟಾಗಿ. ಯಾವುದೇ ಮನೆಮದ್ದಾದರೂ ನಿಮ್ಮ ಹೆಲ್ತ್ಗೇನು ಎಫೆಕ್ಟ್ ಆಗಲ್ಲ. ಇದ್ರ ಕುಡಿಯೋದ್ರಿಂದ ಇನ್ನು ಎಕ್ಸ್ಟ್ರಾ ಬೆನಿಫಿಟ್ಸೇ ಇರುತ್ತೆ. ಹಾಗಾಗಿ ಚಿಕ್ಕ ಚೇಂಜಸ್ ನಮ್ಮ ಲೈಫಲ್ಲಿ ಮಾಡಿಕೊಂಡ್ರೆ ಅದು ತುಂಬಾ ನಮ್ಮ ಹೆಲ್ತ್ಗೂ ಒಳ್ಳೆಯದಾಗುತ್ತೆ. ಸೊ ಇದು ಡ್ರಿಂಕ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಇದಕ್ಕೆ ಬೇಕಾಗಿರೋ ಒಂದೇ ಇಂಗ್ರೀಡಿಯೆಂಟು ಏಲಕ್ಕಿ. ಒಂದು 5 ರಿಂದ 6 ಏಲಕ್ಕಿನ ನೀವು ಕುಟ್ಕೊಳ್ಳಿ. ಏಲಕ್ಕಿ ಬಂದ್ಬಿಟ್ಟು ನ್ಯಾಚುರಲ್ ಆಗಿ ನಾವು ಉಸಿರಾಡೋ ಜಾಗದಲ್ಲಿ ಏನಾದರೂ ಕಂಜೆಷನ್ ಏನಾದರೂ ಸಿಕ್ಕಾಕೊಂಡಿದ್ರೆ, ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಬ್ಲಾಕ್ ಆಗಿರೋದನ್ನು ಓಪನ್ ಮಾಡಿ ನಾವು ಸುಲಭವಾಗಿ ಉಸಿರಾಡೋ ಹಾಗೆ ಮಾಡುತ್ತೆ. ನೀವು ರಾತ್ರಿ ಮಲ್ಕೋಬೇಕಾದ್ರೆ ಎಷ್ಟೋ ಸರಿ ನಾವು ಮಲ್ಕೊಳ್ಳೋ ಪೊಸಿಷನ್ನಿಂದ ಕೂಡ ಗೊರಕೆ ಜಾಸ್ತಿ ಆಗುತ್ತೆ. ಮೇಲೆ ಮಲ್ಕೊಳ್ಳೋದಕ್ಕಿಂತ ಆದಷ್ಟು ಸೈಡ್ಸಲ್ಲಿ ಮಲ್ಕೊಂಡ್ರೂ ಕೂಡ ಗೊರಕೆ ಕಡಿಮೆ ಆಗುತ್ತೆ. ಆದರೆ ಏಲಕ್ಕಿ ಬಂದ್ಬಿಟ್ಟು ನ್ಯಾಚುರಲ್ ಆಗಿ ಗೊರಕೆನ ಕಡಿಮೆ ಮಾಡ್ತಾ ಬರುತ್ತೆ. ವೆಯ್ಟ್ ಇರೋದು ಕೂಡ ಗೊರಕೆಗೆ ಕಾರಣ ಆಗುತ್ತೆ. ನೀವು ಈ ಏಲಕ್ಕಿ ಇದನ್ನು ಹೇಳೋ ಡ್ರಿಂಕ್ನ ಮಾಡ್ಕೊಂಡು ಕುಡಿಯೋದ್ರಿಂದ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ. ಕ್ರಮೇಣ ಅದ್ರ ಜೊತೆ ಇರೋ ಗೊರಕೆ ಕೂಡ ಕಡಿಮೆ ಆಗುತ್ತೆ. ಫಸ್ಟು ಇಲ್ಲಿ ಚೆನ್ನಾಗಿ ನಾವು ಕುಟ್ಕೋಬೇಕು. ಕುಟ್ಕೊಂಡು ಆದಮೇಲೆ ಈಗ ಒಂದು ಗ್ಲಾಸ್ ಲೋಟಕ್ಕೆ ಬಿಸಿ ನೀರನ್ನ ಹಾಕ್ಕೊಳ್ಳಿ ಫ್ಯಾಮಿಲಿ. ಆದಷ್ಟು ಸ್ವಲ್ಪ ಬಿಸಿಯಾಗೇ ಇರಲಿ. ಯಾಕೆ ಅಂದರೆ ಇದನ್ನು ನಾವು ಗಟಗಟ ಅಂತ ಕುಡಿಯೋ ಬದಲು ಚೂರೇ ಒಂದು ಸಿಪ್ಪೆ ನಿಧಾನವಾಗಿ ಸಮಾಧಾನದಿಂದ ಕುತ್ಕೊಂಡು ಕುಡಿಬೇಕು. ಇದಕ್ಕೆ ಈಗ ಏಲಕ್ಕಿ ಹಾಕ್ಬಿಟ್ಟು ಒಂದು 5 ನಿಮಿಷ ಹಾಗೇ ಬಿಡಿ. 5 ನಿಮಿಷ ಬಿಡೋದ್ರಿಂದ ಏಲಕ್ಕಿ ಎಲ್ಲನೂ ಅದರ ಘಮ ಆಗಿರ್ಬೋದು ಅಥವಾ ಅದರಲ್ಲಿರೋ ಮಿನರಲ್ಸ್, ನ್ಯೂಟ್ರಿಯನ್ಸ್ ಎಲ್ಲನೂ ನೀರೊಳಗಡೆ ಬಿಟ್ಕೊಳ್ಳುತ್ತೆ. ಇದ್ರ ಜೊತೆಗೆ ನೀವು ಅರಿಶಿನ ಕೂಡ ಹಾಕೋಬೋದು. ಅರಿಶಿನದಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅದು ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡೋದ್ರ ಜೊತೆಗೆ ನಿಮ್ಮದು ಏನೇ ಕಂಜೆಷನ್ ಆಗಿದ್ದರೂ ಅದನ್ನು ಅದು ಓಪನ್ ಅಪ್ ಮಾಡುತ್ತೆ. ಬಟ್ ನಿಮ್ಗೆ ಅರಿಶಿನ ಇಷ್ಟ ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಿ ಜಸ್ಟ್ ಏಲಕ್ಕಿ ನೀರನ್ನೇ ಕುಡಿಬೋದು. ಈಗ 2ನೇ ಮನೆಮದ್ದನ್ನ ನಾವು ನೋಡೋಣ. 2ನೇ ಮನೆಮದ್ದಲ್ಲಿ ನೀವು ಪುದೀನ ಎಲೆಗಳನ್ನ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಕೂಡ ಮಲ್ಗೋ ಮುಂಚೆ ಕುಡಿಯೋದ್ರಿಂದ ಗೊರಕೆಗಳು ಕ್ರಮೇಣ ಕಡಿಮೆ ಆಗುತ್ತೆ. ಪುದೀನ ಅಲ್ಲಿ ನ್ಯಾಚುರಲ್ ಆಗಿ ಮೆಂಥಾಲ್ ಅನ್ನೋ ಪ್ರಾಪರ್ಟಿ ಇರೋದ್ರಿಂದ ನಿಮ್ಮ ಲಂಗ್ಸಲ್ಲಿ ಏನೇ ಮ್ಯೂಕಸ್ ಕಟ್ಕೊಂಡಿದ್ರೂ ಅದನ್ನು ಓಪನ್ ಅಪ್ ಮಾಡುತ್ತೆ. ಹಾಗೆ ಇನ್ಫ್ಲಮೇಷನ್ ರೆಡ್ಯೂಸ್ ಮಾಡಿಬಿಟ್ಟು ನೀವು ಉಸಿರಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಇವು 2 ಮನೆಮದ್ದನ್ನ ಹೇಳ್ದಂಗೆ ನೀವು ದಿನ ಫಾಲೋ ಮಾಡೋದ್ರಿಂದ ಗೊರಕೆ ಕಡಿಮೆ ಆಗುತ್ತೆ. ಸೊ ಫ್ಯಾಮಿಲಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಈ ಒಳ್ಳೆ ಇನ್ಫಾರ್ಮೇಷನ್ನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಮ್ಮ ಚಾನಲಲ್ಲಿ ಬರೋ ಒಳ್ಳೊಳ್ಳೆ ಟಿಪ್ಸ್ಗಳ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಷನ್ ಐಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸೊ ಈಗ ಕಿಚನ್ ಟಿಪ್ಸ್ಗಾಗಿ ಲೆಫ್ಟ್ ಸೈಡ್ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಇನ್ನೊಂದು ಚಾನಲಲ್ಲಿ ಕಂಪ್ಲೀಟ್ ಫನ್, ಮಸ್ತಿ, ಎಂಟರ್ಟೈನ್ಮೆಂಟ್ ಪ್ರಶಾಂತ್ ಸ್ಪಂಜ್ ಚಾನಲ್ ವೀಡಿಯೋಸ್ ನೋಡೋದಕ್ಕೆ ರೈಟ್ ಸೈಡ್ ಕ್ಲಿಕ್ ಮಾಡಿ.